तुम्बा कड़मे एणे तुपान उपयोगी इवती वीडियो ना निम्हे तुम साफ्टे अस्टे रुचिया मत अस्टे आरोग्यकर मैदा हिटूल गोधी हिटना उपयोगको तुम टेस्टी नानवत रेसिपी शेर में ಅಷ್ಟಕ್ಕೆ ಇದಕ್ಕೆ ನಮಗೆ ಹೂರಣ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ ಕೂಡ ಬೇಡ ತುಂಬಾ ಈಸಿ ಪ್ರೋಸೆಸ್ ನಲ್ಲಿ ಶೇರ್ ಮಾಡ್ತಾ ಇದೀನಿ ಸೋ ಲೇಟ್ ಮಾಡ್ತೀರಾ ಈ ಒಬ್ಬಟ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಆಲ್ರೆಡಿ ನಮ್ಮ ಚಾನೆಲ್ ಅಲ್ಲಿ ಹಳೆ ಕಾಲದಲ್ಲಿ ಮಾಡುವಂತ ವಿಧಾನದಲ್ಲಿ ಒಬ್ಬಟ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡಿದೀನಿ ಸೋ ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೀನಿ ಒಂದ ಸತಿ ಚೆಕ್ ಮಾಡಿ ನೋಡಿ ಸೋ ಲೇಟ್ ಮಾಡ್ತೀರಾ ಈ ಒಬ್ಬಟ್ನ ಹೇಗೆ ಮಾಡೋದು ಅಂತ ನೋಡೋಣ सो फस्ट ना उब्बट मोदी हिटन कलसीटे अदर नानी रीति दुड बउल के एर कपन गोधी हिटन हाकी अदे ताे अर्ध कपन मैदा हिटन सेरकोल्ता सो मैदा बंदू कंप्लीटी स्किबूद इष्ट हाकोली इला मैदान कंप्लीटी स्की काल टी स्पून आगु अरशद पुड़ी वेर चिटके आगु उ मत वे टेबल स्पून आगु आयि कूड़ू हाँबिटू जस्ट इनती लाइटी वे मिक्समी सो नहीं बरी गोधी हिटल कूड़ाबू रीति लाइटी वन सती मिक्स नंतर एर बेो अस्टर हाँकू हिटन ना स्वल्प स्टिकी कल्क नन करेक्टी वो कप मेले स्वल्प नहीं यूस सो नोर हाँको मिक्स नोड़ी रीति फस्ट नमें उे रीति स्वल्प हि स्टिकी उे रीति साकु सो ही हिटन इतको रीति ना कौंटर टाप मेले हाँकू चेन नाथ हत निम्षल चेन मिक्स आगे नमें चेन हिटन साफ्टी नेनियते यह रीति मोदल निम्स चेन नाकमे रीति नमें चेन स्वल्प साफ्टे हीग्र मेले वेर टेबल स्पून आगु आयिल हाँबिटू चेन मत ना मिक्समकते यह रीति नानु टोटल हत निम्स इतना चेन मिक्समकी अदादे मत वो टेबल स्पून आगु आयिल कूड़ा हाँकू मत इतना चेन मिक्समकी सो नोड़बू नहीं हिटन चेना साफ्टी तुम साफ्टी चेना रेडिया सो यह रीति ना आदू स्वल जास्ति हो चेन नाथको ना हिटन कल्कते हीग हिटन इतको यह रीति दुड बउल के हाकि अदर मेले वेर टेबल स्पून आगु आयि हाँबिटू रीति ना अद्वे चेन सती मिक्समको रीति मेल मेले स्वल्प मिक्समी ही मत अदर मेले प्लेट आगे अथवा वेट क्लाथ आगे हाँबिटू अदर मेले प्लेटन मुझी ना एर अवर तनक रेस्ट को एर अवर नमें कंप्लीटी नेनी नमें तुम चेना बरते तुम साफ्टीरते हिटन कल्सक नर ही मत रीति इन बउल के वो कप तुम नानी कडले बेलेन हाकोल्ताी सुमार काल के जी अस्टीरते सो ही अद्वर तुम नहीं हाँबिटू अदर मेले प्लेटन मुझी इू कूड़ा अवर तनक नेनसीटी सो हिट्टु हागेने इदुनु वंदेरडवर नेंदादमेले हीग मत्ते नावु हूर्ण माड्कोळ्ळोण सो नोड्बोदु वंदेरडवर के ननगिल्लि कडले बेले चेन्नागि नेंदिदे सो ई रीति नीवु नेनेसिबिट्टाद्रु माड्कोळ्ळबहुदु अथवा डैरेक्ट आगि कुक्कर् गे हाकि बेयिस्कोंड्रु माड्कोळ्ळबहुदु सो याव तर आद्रु सरि तुंबा चेन्नागि बरुत्ते ई रीति नेंदिरो कडले बेलेन इन्नोंद सति चेन्नागि वाश् माड्कोंबिट्टु इदन्न एत्तुकोंडु ई रीति ओंदु कुक्कर् गे हाक्कोळ्ळि ಮತ್ತೆ ಇದಕ್ಕೆನೆ 3 ಕಪ್ನಷ್ಟು ನೀರು ಹಾಕಿ ಸೋ 1 ಕಪ್ ಕಡಲೆ ಬೇಳೆಗೆ 3 ಕಪ್ನಷ್ಟು ನೀರು ಹಾಕ್ಕೊಳ್ಳಿ ಹಾಗೇನೆ ಒಂದು 2 ಚಿಟಿಕೆ ಆಗುವಷ್ಟು ಉಪ್ಪು ಒಂದು 1/2 ಟೀಸ್ಪೂನ್ ಆಗುವಷ್ಟು ಅರಶಿನದ ಪುಡಿ 1 ಟೀಸ್ಪೂನ್ ಆಗುವಷ್ಟು ಆಯಿಲ್ ಕೂಡನು ಹಾಕ್ಕೊಂಡು ಇವೆಲ್ಲಾನು ಸಹ ಚೆನ್ನಾಗಿ ಒಂದ ಸತಿ ಮಿಕ್ಸ್ ಮಾಡಿ ಈಗ ಮತ್ತೆ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಮೀಡಿಯಂ ಫ್ಲೇಮ್ ನಲ್ಲಿ 3 ವಿಸಿಲ್ ಹಾಕ್ಸ್ಕೊಳ್ಳಿ ಕರೆಕ್ಟ್ ಆಗಿ ಬೇಯುತ್ತೆ ಅದೇ ನೀವು ನೆನೆಸ್ತಿರಾ ಹಾಗೆ ಡೈರೆಕ್ಟ್ ಆಗಿ ಮಾಡ್ಕೋಬೇಕು ಅಂತಂದ್ರೆ ಮೀಡಿಯಂ ಫ್ಲೇಮ್ ನಲ್ಲಿ ಒಂದು 5 ರಿಂದ 6 ವಿಸಿಲ್ ಹಾಕ್ಸ್ಕೊಳ್ಳಬೇಕಾಗುತ್ತೆ सो मूर विजिल आदमेले नीवु नोड़बोदु कडले बेले चेन्नागि साफ्टागि बेंदोगिदे सो ई रीति नमगे बेले अन्नोदु चेन्नागि बेयबेकु हागले नमगे हूर्ण कूड तुंबा साफ्टागि तुंबा चेन्नागिरुत्ते हीगे ई बेंदिरो कडले बेलेन इट्कोंडु ई रीति नावु ओंदु स्ट्रेनर् गे इदन्न ट्रान्स्फर् माड्कोळ्ळबेकागुत्ते सो आ नीरु हागेने ई बेलेन सेपरेट् माड्कोंबिडि आ नीरल्लि नीवु बेकु अंतंद्रे रस माड्कोळ्ळबहुदु सो ई बेलेयल्लि नावु हूर्ण माड्कोळ्ळुत्तीवि ಈಗ ಈ ಬೇಳೆನ ಇಟ್ಕೊಂಡು ಈ ರೀತಿ ನಾನು ಕುಕ್ಕರ್ ಗೆ ಹಾಕೊಳ್ತಾ ಇದೀನಿ ಅಥವಾ ಬೇರೆ ಪಾತ್ರಕ್ಕೆ ಕೂಡನು ಹಾಕೊಳ್ಳಬಹುದು ಮತ್ತೆ ಇದಕ್ಕೆನೆ ಎಷ್ಟು ನೀವು ಕಡಲೆ ಬೇಳೆ ತಗೊಂಡಿರ್ತಿರಲ್ವಾ ಅಷ್ಟೇ ಕ್ವಾಂಟಿಟಿಗೆ ನಾವು ಬೆಲ್ಲನ ಹಾಕೊಳ್ಳಬೇಕಾಗುತ್ತೆ ಕಡಲೆ ಬೇಳೆ ತುಂಬಾ ಹಾಕೊಂಡ್ರೆ ಬೆಲ್ಲ ಕೂಡನು ಅಷ್ಟೇ ಕಪ್ಪು ತುಂಬಾ ನಾವು ಹಾಕೊಳ್ಳಬೇಕು ಈ ರೀತಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಬೆಲ್ಲನ 1 ಕಪ್ನಷ್ಟು ಹಾಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ
ಈ ರೀತಿ ನಾವು ಅದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದಂಗೆ ಬೆಲ್ಲ ಎಲ್ಲನ ಪೂರ್ತಿಯಾಗಿ ಕರಗಬಿಟ್ಟು ನಮಗೆ ಈ ರೀತಿ ಸ್ವಲ್ಪ ತೆಳುವಾಗುತ್ತೆ. ಈಗ ಇದನ್ನ ಮತ್ತೆ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಚೆನ್ನಾಗಿ ನಾವು ಇದನ್ನ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಕುಕ್ ಮಾಡ್ಕೊಳ್ಳಬೇಕು. ಈ ರೀತಿ ನಮಗೆ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೋ ನೋಡಬಹುದು ನಮಗೆ ಇಲ್ಲಿ ಒಂದು 8-9 ನಿಮಿಷಕ್ಕೆ ಈ ರೀತಿ ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ. ಒಂದ ಸತಿ ಚೆಕ್ ಮಾಡ್ಕೊಳ್ಳಿ ನೋಡಿ ನಮಗೆ ಈ ರೀತಿ ಸ್ಪೂನ್ ಅನ್ನೋದು ಹಾಗೆ ಇಟ್ರೆ ನಮಗೆ ಹಾಗೆ ನಿಂತ್ಕೊಂಡ್ಬಿಡಬೇಕು. ಸೋ ಈ ರೀತಿ ನಾವು ಈ ಕನ್ಸಿಸ್ಟೆನ್ಸಿ ಬರೋ ತನಕ ನಾವು ಹೂರಣನ ಕುಕ್ ಮಾಡ್ಕೊಳ್ಳಬೇಕಾಗುತ್ತೆ. ಇದಕ್ಕಿಂತ ಜಾಸ್ತಿ ಗಟ್ಟಿಯಾಗೋ ತನಕ ಇದನ್ನ ಕುಕ್ ಮಾಡ್ಕೊಳ್ಳಬಾರದು, ಹಾಗೆ ತುಂಬಾ ತೆಳುವಾಗಿದ್ದ ಕೂಡನು ನಾವು ಮಾಡ್ಕೊಳ್ಳಬಾರದು. ಸೋ ಈ ರೀತಿ ಹೂರಣಕ್ಕೆ ಇದನ್ನ ರೆಡಿ ಮಾಡ್ಕೊಂಡಿದ್ದ ನಂತರ ಇದರಲ್ಲಿ ನಾನು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಈ ಹೂರಣ ಇಟ್ಕೊಂಡು ಈ ರೀತಿ ನಾನು ಒಂದು ಸ್ಟ್ರೈನರ್ ಗೆ ಹಾಕೊಳ್ತಾ ಇದೀನಿ. ಅಥವಾ ನೀವು ಇಲ್ಲಿ ಒಂದು ಜ್ಯೂಸ್ ಫಿಲ್ಟರ್ ಇರುತ್ತಲ್ವಾ, ಸೋ ಅದರಲ್ಲಾದರೂ ಹಾಕೊಳ್ಳಬಹುದು, ಅಥವಾ ಮಿಕ್ಸಿ ಜಾರ್ ಗೆ ಹಾಕೊಂಡು ಫೈನ್ ಆಗಾದರೂ ಗ್ರೈಂಡ್ ಮಾಡ್ಕೊಳ್ಳಬಹುದು. ಸೋ ನಾನು ಇವತ್ತು ಮಿಕ್ಸಿ ಜಾರ್ ನ ಉಪಯೋಗಿಸುತ್ತಿಲ್ಲ. ಸೋ ಈ ರೀತಿ ಒಂದು ಸ್ಟ್ರೈನರ್ ಸಹಾಯದಿಂದ ನಾನು ಇಲ್ಲಿ ಹೂರಣನ ಮಾಡ್ಕೊಳ್ತಾ ಇದೀನಿ. ಹಾಗೆ ನೀವು ಈ ತರ ಸ್ಟ್ರೈನರ್ ಸಹಾಯದಿಂದ ನಾವು ಹೂರಣ ಮಾಡ್ಕೋಬೇಕು ಅಂತಂದ್ರೆ ಈ ಹೂರಣ ಅನ್ನೋದು ನಮಗೆ ತುಂಬಾ ಬಿಸಿ ಇರಬೇಕು. ಬಿಸಿ ಇರುವಾಗ ನಾವು ಈ ರೀತಿ ಸ್ಟ್ರೈನರ್ ಅಲ್ಲಿ ಹಾಕಿ ಅದನ್ನ ಸ್ಪೂನ್ ಅಲ್ಲಿ ಈ ರೀತಿ ಅಂತ ಇದ್ರೆ ತುಂಬಾ ಈಜಿಯಾಗಿ ನಮಗೆ ಆ ಹೂರಣ ಅನ್ನೋದು ಸಾಫ್ಟ್ ಆಗಿ ರೆಡಿ ಆಗುತ್ತೆ. ತಣ್ಣಗಾದ ನಂತರ ಮಾಡಿದ್ರೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಸೋ ನೋಡಬಹುದು ನೀವು ಎಷ್ಟು ಸಾಫ್ಟ್ ಆಗಿ ನಮಗೆ ಈ ಸ್ಟಫಿಂಗ್ ಅನ್ನೋದು ರೆಡಿ ಆಗಿದೆ ಅಂತ. ಮಿಕ್ಸಿನಲ್ಲಿ ಹಾಕಿದ್ರು ಅಷ್ಟೇ ಇಷ್ಟು ಸಾಫ್ಟ್ ಆಗಿ ಬರಲ್ವೇನೋ, ಅಷ್ಟು ಸೂಪರ್ ಆಗಿ ಬಂದಿದೆ. ಸೋ ಯಾವಾಗಾದ್ರೂ ನೀವು ಹೂರಣ ಗ್ರೈಂಡ್ ಮಾಡುವಾಗ ಕರೆಂಟ್ ಹೊರಟೋಯ್ತು ಅನ್ನೋ ಟೈಮಲ್ಲಿ ಈ ಪ್ರೊಸೀಜರ್ನ ಫಾಲೋ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ನಮಗೆ ಈ ರೀತಿ ಸಾಫ್ಟಾಗಿ ನಮಗೆ ಹೂರಣ ಅನ್ನೋದು ರೆಡಿ ಆಗಿದೆ. ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಬಟ್ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಈ ರೀತಿ ಸಾಫ್ಟಾಗಿ ಹೂರಣ ರೆಡಿಯಾದ ನಂತರ ಒಂದ್ಸತಿ ಕನ್ಸಿಸ್ಟೆನ್ಸಿ ನೋಡಿ ನಮಗೆ ಎಷ್ಟು ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ಒಂದು 5 ನಿಮಿಷ ಇದನ್ನ ಹಾಗೆ ಬಿಟ್ಟರೆ ನಮಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ರೆಡಿ ಆಗುತ್ತೆ. ಯಾಕಂದರೆ ಇದು ತುಂಬ ಬಿಸಿ ಇದೆ, ಹಾಗಾಗಿ ಈ ರೀತಿ ಸ್ವಲ್ಪ ನಿಮಗೆ ಸಾಫ್ಟ್ ಅನಿಸ್ಬೋದು, ಬಟ್ ತಣ್ಣಗಾದ ನಂತರ ನಮಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ರೆಡಿ ಆಗುತ್ತೆ. ಈಗ ಇದಕ್ಕೇನೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ಟಫಿಂಗ್ನ ಒಂದು ಪಕ್ಕೆ ತಿಟ್ಕೊಳ್ಳಿ. ಸೊ ಸ್ಟಫಿಂಗ್ ರೆಡಿ ಆಗಿದೆ. ಸೊ ಈಗ ಇಷ್ಟರಲ್ಲಿ ನಮಗೆ ಹಿಟ್ಟು ಕೂಡ ಚೆನ್ನಾಗಿ ನೆನೆದಿರತ್ತೆ. ಸೊ ನಾನು ಇದನ್ನು ಟೋಟಲ್ ಆಗಿ 2¼ ಅವರ್ ತನಕ ನಾನು ಇದನ್ನ ನೆನೆಸ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ರಲ್ವಾ ಎಷ್ಟು ಸಾಫ್ಟಾಗಿ ನಮಗೆ ಹಿಟ್ಟು ಅನ್ನೋದು ನೆಂದಿದೆ. ಸೊ ಈ ರೀತಿ ನೆಂದಷ್ಟು ನಮಗೆ ಒಬ್ಬಟ್ಟು ಅನ್ನೋದು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹೀಗೆ ಇದರಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನ ತಗೊಂಡು ರೌಂಡಾಗಿ ಮಾಡ್ಕೊಳ್ಳಿ. ಹೀಗೆ ರೀತಿ ಒಂದು ವುಡನ್ ಮನೆ ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟಾಗಲಿ ಅಥವಾ ಗೋಧಿ ಹಿಟ್ಟಾಗಲಿ ಅಥವಾ ಮೈದಾ ಹಿಟ್ಟಾಗಲಿ ಹಾಕ್ಕೊಂಡು ಈ ರೀತಿ ನಾವು ಚಪಾತಿನ ಯಾವ ರೀತಿ ರೋಲ್ ಮಾಡ್ಕೊಳ್ತೀವಿ ಇದು ಕೂಡ ಅದೇ ರೀತಿ ರೋಲ್ ಮಾಡ್ಕೊಳ್ಬೇಕು. ಸೊ ಮೊದಲು ಈ ರೀತಿ ಸ್ವಲ್ಪ ಇದನ್ನ ರೋಲ್ ಮಾಡ್ಕೊಳ್ಳಿ. ಈಗ ಸೆಂಟರ್ಗೆ ನಾವು ಸ್ಟಫಿಂಗ್ ರೆಡಿ ಮಾಡಿದ್ವಲ್ಲ ಅದರಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟಫಿಂಗ್ನ ತಗೊಳ್ಳಿ. ಈ ರೀತಿ ರೌಂಡಾಗಿ ಮಾಡ್ಕೊಳ್ಬೇಕು. ಹೀಗೆ ಈ ಸ್ಟಫಿಂಗ್ನ ಈ ರೀತಿ ಸೆಂಟ್ರಲ್ಲಿ ಇಕ್ಬಿಟ್ಟು ಇದನ್ನು ನೀಟಾಗಿ ಕ್ಲೋಸ್ ಮಾಡ್ಕೊಂಡ್ಬಿಡ್ಬೇಕು. ಸೊ ನೀವು ಹಿಟ್ಟಿಗಿಂತ ಈ ಹೂರಣ ಅನ್ನೋದು ಜಾಸ್ತಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈ ರೀತಿ ನೀಟಾಗಿ ಸೀಲ್ ಮಾಡ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಏನಾದರೂ ಹಿಟ್ಟಿದ್ರೆ ತೆಗೆದಾಕ್ಬಿಡಿ. ಹೀಗಿದ್ದನ್ನ ಫಸ್ಟ್ ಕೈಯಲ್ಲಿ ಸ್ವಲ್ಪ ಫ್ಲ್ಯಾಟ್ ಮಾಡ್ಕೋಬೇಕು. ಆಮೇಲೆ ಈ ರೀತಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ನಾವು ಇದನ್ನ ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಿಮ್ಗೆ ಎಷ್ಟು ತೆಳುವಾಗಬೇಕು ನೀವು ಅಷ್ಟು ತೆಲ್ಲಕ್ಕೆ ನಾವು ಇದನ್ನ ರೋಲ್ ಮಾಡ್ಕೊಳ್ಬೋದು. ತುಂಬ ಜಾಸ್ತಿ ಪ್ರೆಸ್ ಮಾಡ್ತಾ ಇದನ್ನ ರೋಲ್ ಮಾಡಬೇಡಿ, ಜಸ್ಟ್ ಲೈಟಾಗಿ ಇದನ್ನ ರೋಲ್ ಮಾಡ್ಕೊಂಡ್ರೆ ಸಾಕು. ಅಥವಾ ನೀವು ಆಯಿಲ್ನಲ್ಲಾದರೂ ನಾರ್ಮಲ್ ಒಬ್ಬಟ್ಟು ರೀತಿ ತಟ್ಕೊಂಡಾದರೂ ಮಾಡ್ಕೊಳ್ಬೋದು. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಹೀಗಿಂದ ನಾವು ರೋಸ್ಟ್ ಮಾಡ್ಕೊಳ್ಳೋದು ಅಷ್ಟೇ. ಚೆನ್ನಾಗಿ ಬಿಸಿಯಾಗಿರೋ ಎಂಚ್ ಮೇಲೆ ಇದನ್ನ ಹಾಕಿಬಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ನಾವು ಇದನ್ನ ಕುಕ್ ಮಾಡ್ಕೊಳ್ಬೇಕು. ಸೊ ಒಂದು ಕಡೆ ಈ ರೀತಿ ಸ್ವಲ್ಪ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗಿದ ನಂತರ ಇನ್ನೊಂದು ಕಡೆಗೆ ತಿರುಗಿಸ್ಕೊಂಡು ಆ ಕಡೆ ಕೂಡ ಸ್ವಲ್ಪ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನಮಗೆ ಉಬ್ಬಿ ಬರ್ತಾ ಇದೆ ಅಂತ. ಸೊ ಹಿಟ್ಟು ಹಾಗೆಯೇ ಈ ಹೂರಣ ಅನ್ನೋದು ಕರೆಕ್ಟಾಗಿದ್ದರೆ ನಮಗೆ ಈ ರೀತಿ ಒಬ್ಬಟ್ಟು ಅನ್ನೋದು ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ ಈ ರೀತಿ ಬಂದರೆ. ಸೊ ಹೀಗೆ ಅದ್ರ ಮೇಲೆ ಆಯಿಲ್ ಆಗಲಿ ಅಥವಾ ತುಪ್ಪ ಆಗಲಿ ಹಾಕ್ಕೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ತುಂಬ ಹೊತ್ತು ಆ ಕಡೆ ಈ ಕಡೆ ನಾವು ಜಾಸ್ತಿ ಹೊತ್ತು ತಿರುಗಿಸ್ತಾ ನಾವು ಇದನ್ನ ರೋಸ್ಟ್ ಮಾಡ್ಕೊಳ್ಬಾರ್ದು. ಒಂದು ಕಡೆ ರೋಸ್ಟ್ ಆದಮೇಲೆ ಮತ್ತೊಂದು ಕಡೆಗೆ ರೋಸ್ಟ್ ಆದಮೇಲೆ ಇದನ್ನ ಇಟ್ಕೊಂಡ್ಬಿಡ್ಬೇಕು. ಜಾಸ್ತಿ ಹೊತ್ತಿದ್ದನ್ನ ಎಂಚ್ ಮೇಲೆ ರೋಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನೋಡಿದ್ರಲ್ವಾ ಎಷ್ಟು ಸಾಫ್ಟಾಗಿ ನಮಗೆ ಒಬ್ಬಟ್ಟು ಅನ್ನೋದು ರೆಡಿಯಾಗಿದೆ. ಒಂದೊಬ್ಬಟ್ಟಲ್ಲ ಪ್ರತಿಯೊಂದು ಒಬ್ಬಟ್ಟು ಇದೇ ರೀತಿ ನಮಗೆ ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಸಾಫ್ಟಾಗಿ ತುಂಬ ರುಚಿಯಾಗಿರುತ್ತೆ. ಸೊ ನೋಡ್ತಾ ಇದ್ರಲ್ವಾ ಇದೇ ರೀತಿ ನಾನು ಎಲ್ಲನೂ ಸಹ ಮಾಡಿ ತಗೊಂಡಿದ್ದೀನಿ. ಸೊ ನಾನು ತಗೊಂಡಿರೋ ಕ್ವಾಂಟಿಟಿಗೆ ನನಗೆ ಇಲ್ಲಿ ಒಂದು 12 ಒಬ್ಬಟ್ಟಾಗುತ್ತೆ. ಸೊ ನೋಡಿಕೊಂಡು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಸೊ ಇದೇ ಥರನೇ ನೀವು ತೊಗರಿಬೇಳೆ ಒಬ್ಬಟ್ಟಿನಲ್ಲಿ ಕೂಡ ಮಾಡ್ಕೊಳ್ಬೋದು. ತೊಗರಿಬೇಳೆ ಒಬ್ಬಟ್ಟಾದರೆ ನೀವು ತೊಗರಿಬೇಳೆನ ನೆನೆಸೋದೇನು ಬೇಡ, ಹಾಗೆ ಕುಕ್ಕರ್ಗೆ ಹಾಕಿ ಬೇಯಿಸ್ಬೇಡಿ, ಹಾಗೆ ಡೈರೆಕ್ಟಾಗಿ ಪಾತ್ರೆನಲ್ಲಿ ಬೇಯಿಸ್ಕೊಂಡು ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿದ್ರಲ್ವಾ ಎಷ್ಟು ಟೇಸ್ಟಿಯಾಗಿ ನಮಗೆ ಸ್ವಲ್ಪ ಕಡಿಮೆ ಎಣ್ಣೆನ ಉಪಯೋಗಿಸ್ಕೊಂಡು ಹಾಗೆಯೇ ಗೋಧಿ ಹಿಟ್ಟನ್ನ ಉಪಯೋಗಿಸ್ಕೊಂಡು ಈ ರೀತಿ ನಾವು ಒಬ್ಬಟ್ಟನ್ನ ಮಾಡ್ಕೊಳ್ಬೋದು. ಹಾಗೆ ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪಿಸ್ಗಾಗಿ ನೀಲು ಕುಂಭ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.